ಬೆಂಗಳೂರಲ್ಲಿ ಸ್ವಂತ ಸೂರು ಸ್ವಂತ ನಿವೇಶನ ಮಾಡಬೇಕು ಅನ್ನುವಂತ ಕನಸನ್ನ ಹೊತ್ತಿರೋರಿಗೆ ಆ ಕನಸನ್ನ ನನಸು ಮಾಡುವಂತ ಕೆಲಸವನ್ನ ಮಾಡ್ತಾ ಇರೋದು ಬಿಡಿಎ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಈ ಅಭಿವೃದ್ಧಿ ಪ್ರಾಧಿಕಾರ ಆರಂಭ ಆಗಿದ್ದು 1976 ರಲ್ಲಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಆಕ್ಟ್ 1976 ಇದರ ಅಡಿಯಲ್ಲಿ ಇದರ ನಿರ್ಮಾಣವನ್ನ ಇದರ ಸ್ಥಾಪನೆಯನ್ನ ಮಾಡಲಾಗುತ್ತೆ ಬಟ್ ಇದಕ್ಕೂ ಮೊದಲು ಬೆಂಗಳೂರಿನಲ್ಲಿ ನಗರದ ಅಭಿವೃದ್ಧಿಗಾಗಿ ಸಿಐಟಿಬಿ ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಇದು ಕಾರ್ಯಾಚರಣೆಯನ್ನ ಮಾಡ್ತಾ ಇತ್ತು ಬಟ್ 1976 ರ ಸಂದರ್ಭದಲ್ಲಿ ಅದನ್ನ ಸೂಪರ್ ಸೀಡ್ ಮಾಡಿ ಬಿಡಿಯನ್ನ ಆರಂಭ ಮಾಡ್ತಾರೆ ಆಗ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ಡಿ ದೇವರಾಜ್ ಅರಸು ಅವರು 1976 ರಲ್ಲಿ ಬಿಡಿಎ ನಿರ್ಮಾಣ ಆದಂತ ಸಂದರ್ಭದಲ್ಲಿ ಬಿಡಿಎನ ಮೊದಲ ಚೇರ್ಮನ್ ಆಗಿದ್ದು ಬಿಟಿ ಸೋಮಣ್ಣ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಮೂಲ ಉದ್ದೇಶ ಏನು ಅಂದ್ರೆ ಬೆಂಗಳೂರನ್ನ ಪ್ಲಾನ್ಡ್ ಸಿಟಿಯನ್ನಾಗಿ ಮಾಡುವಂತದ್ದು ಅದರಲ್ಲೂ ಪ್ರಮುಖವಾಗಿ ಮೇಲ್ಸೇತುವೆಗಳ ನಿರ್ಮಾಣ ಇರಬಹುದು ಅದರ ಜೊತೆಗೆ ರಿಂಗ್ ರೋಡ್ ಗಳ ನಿರ್ಮಾಣ ಇರಬಹುದು ಅದರಲ್ಲೂ ಪ್ರಮುಖವಾಗಿ ಬಿಡಿಎನ ಕೆಲಸ ಬೆಂಗಳೂರಿನಲ್ಲಿ ಒಂದು ಮನೆಯನ್ನ ಕಟ್ಟಬೇಕು ಅಥವಾ ಒಂದು ಸೈಟ್ ಅನ್ನ ಕೊಂಡುಕೊಳ್ಳಬೇಕು ಅನ್ನುವಂತವರಿಗೆ ಸೈಟ್ ಗಳ ನಿರ್ಮಾಣ ಅದರ ಜೊತೆ ಜೊತೆಗೆ ಅಪಾರ್ಟ್ಮೆಂಟ್ ಗಳನ್ನು ನಿರ್ಮಾಣ ಮಾಡಿ ಫ್ಲಾಟ್ ಗಳನ್ನು ಹಂಚಿಕೆ ಮಾಡೋದು ಇದಲ್ಲದೆ ಬೆಂಗಳೂರಿನಲ್ಲಿ ಕೆಲವು ಕೆರೆಗಳ ನಿರ್ವಹಣೆಯನ್ನ ಕೂಡ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತಾ ಇದೆ ಬಿಡಿಎ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ನಿರ್ಮಾಣ ಆದಾಗಿನಿಂದ ಇದುವರೆಗೂ 76,000 ಸೈಟ್ ಗಳ ಹಂಚಿಕೆಯನ್ನ ನಾಗರಿಕರಿಗೆ ಮಾಡಿದೆ ಇಷ್ಟು ಮಾತ್ರ ಅಲ್ಲ 64 ಲೇಔಟ್ ಗಳ ನಿರ್ಮಾಣವನ್ನ ಕೂಡ ಮಾಡಿದೆ ಇದರ ಜೊತೆಗೆ 800 ಸಿಎ ಸೈಟ್ ಗಳನ್ನ ಪಾರ್ಕ್ ಹಾಗೆ ಇತರ ಸೇವಾ ಉದ್ದೇಶಗಳಿಗಾಗಿ ಹಂಚಿಕೆಯನ್ನ ಮಾಡಿದೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದರ ಜೊತೆಗೆ 13 ಅಪಾರ್ಟ್ಮೆಂಟ್ ಗಳನ್ನ ನಿರ್ಮಾಣ ಮಾಡಿದ್ದು 12,000 ಫ್ಲಾಟ್ ಗಳನ್ನ ಕೂಡ ನಾಗರಿಕರಿಗೆ ಹಂಚಿಕೆ ಮಾಡುವಂತ ಕೆಲಸವನ್ನ ಮಾಡಿದೆ ಜಯನಗರ ರಾಜಾಜಿನಗರ ಇಂದಿರಾನಗರ ಕೋರಮಂಗಲ ಸೇರಿದಂತೆ ಹಲವು ಲೇಔಟ್ ಗಳನ್ನ ಅಭಿವೃದ್ಧಿಪಡಿಸಿದ್ದು ಬಹಳ ಯೋಜನಾಬದ್ಧವಾಗಿ ಬಹಳ ಪ್ಲಾನ್ಡ್ ಆಗಿ ಅಭಿವೃದ್ಧಿಪಡಿಸಿದ್ದು ಇದೇ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದರ ಜೊತೆಗೆ ಹಲವು ಕೈಗಾರಿಕಾ ಪ್ರದೇಶಗಳನ್ನ ಕೂಡ ಬಿಡಿಎ ಅಭಿವೃದ್ಧಿಪಡಿಸಿದೆ ಇದಲ್ಲದೆ ಹಲವು ರಸ್ತೆ ಅಗಲೀಕರಣ ಕಾರ್ಯಕ್ರಮವನ್ನ ಕೂಡ ಕಾಮಗಾರಿಯನ್ನ ಕೂಡ ಬಿಡಿಎ ಮಾಡಿದೆ ಫಾರ್ ಎಕ್ಸಾಂಪಲ್ ಬಿವಿಕೆ ಅಯ್ಯಂಗರ್ ರೋಡ್ ಇದನ್ನ ಅಭಿವೃದ್ಧಿಪಡಿಸಿದ್ದು ಇದೇ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ನಿಮಗೆ ಗೊತ್ತಾ ಹೆಬ್ಬಾಳ ಫ್ಲೈಓವರ್ ನ ಕಟ್ಟಿದ್ದು ಕೂಡ ಇದೇ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಈ ಫ್ಲೈಓವರ್ ಗೆ ಒಂದು ಅವಾರ್ಡ್ ಕೂಡ ಬಂದಿದೆ ಬ್ರಿಡ್ಜ್ ಸಂಸ್ಥೆ ಒಂದು ಬ್ರಿಡ್ಜ್ ಇಂಜಿನಿಯರ್ಸ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಬ್ರಿಡ್ಜ್ ಅಂಡ್ ಇಂಜಿನಿಯರ್ಸ್ ಸಂಸ್ಥೆ ಏನಿದೆ ಆ ಸಂಸ್ಥೆ ಈ ಹೆಬ್ಬಾಳ ಫ್ಲೈಓವರ್ ಗೆ 9ನೇ ಔಟ್ ಸ್ಟ್ಯಾಂಡಿಂಗ್ ಬ್ರಿಡ್ಜ್ ನ್ಯಾಷನಲ್ ಅವಾರ್ಡ್ ಅನ್ನ ಕೊಟ್ಟು ಗೌರವಿಸಿದೆ ಕೇವಲ ಇಷ್ಟು ಮಾತ್ರ ಅಲ್ಲ ಅಗರಂ ಕೆರೆಗೆ ಪುನರ್ಜೀವ ಕೊಟ್ಟಿದ್ದು ಇದೇ ಬಿಡಿಎ ಬೆನ್ನಿಗಾನ ಹಳ್ಳಿ ಕೆರೆಯನ್ನ ಅಭಿವೃದ್ಧಿಪಡಿಸಿದ್ದು ಕೂಡ ಇದೇ ಬಿಡಿಎ ಲಾಲ್ ಭಾಗ್ನ ಕೆರೆ ನಳನಳಿಸುವುದಕ್ಕೆ ಕಾರಣ ಆಗಿರುವುದು ಕೂಡ ಇದೇ ಬಿಡಿಎ ಸದ್ಯ ಬಿಡಿಎ ಕೈಗೆತ್ತಿಕೊಂಡಿರುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ಅದು ಪಿಆರ್ಆರ್ ಪೆರಿಫೆರಲ್ ರಿಂಗ್ ರೋಡ್ ನ ನಿರ್ಮಾಣ ಆ ಕಾಮಗಾರಿಯಲ್ಲಿ ಸದ್ಯ ಬಿಡಿಎ ನಿರತ ಆಗಿದೆ ಇದರ ಜೊತೆಗೆ ಶಿವರಾಮ ಕಾರಂತ ಲೇಔಟ್ ಸಾಕಷ್ಟು ವರ್ಷಗಳಿಂದ ಜನ ಕಾಯ್ತಾ ಇರುವಂತಹ ಸೈಟ್ ಹಂಚಿಕೆಗಾಗಿ ಕಾಯ್ತಾ ಇರುವಂತಹ ಒಂದು ಲೇಔಟ್ ಇಲ್ಲೂ ಕೂಡ ಇನ್ನೆರಡು ತಿಂಗಳಲ್ಲಿ ಸೈಟ್ ಗಳ ಹಂಚಿಕೆ ಆರಂಭ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ಬಿಡಿಎ ನೀಡಿದೆ ಜೊತೆಗೆ ಜನರಿಗೆ ಕೈಗೆಟುಕುವಂತಹ ದರದಲ್ಲಿ ದುರ್ಬಲ ವರ್ಗದವರಿಗೂ ಕೂಡ ಸ್ವಂತ ಸೂರನ್ನ ಕೊಳ್ಳೋದಕ್ಕೆ ಅವಕಾಶ ಆಗಬೇಕು ಅನ್ನುವಂತಹ ಕಾರಣಕ್ಕಾಗಿ ರೀಸನಬಲ್ ರೇಟ್ ನಲ್ಲಿ ಸೈಟ್ ಗಳನ್ನ ಹಂಚಿಕೆ ಮಾಡುವುದಕ್ಕೆ ಹಾಗೆ ಫ್ಲಾಟ್ ಗಳನ್ನ ಹಂಚಿಕೆ ಮಾಡುವಂತಹ ಕೆಲಸವನ್ನ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತಾ ಇದೆ